ಕುಮಟಾದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಿ ತೀರುತ್ತೇನೆ ಎಂದು ಬಡಾಯಿ ಕೊಚ್ಚಿಕೊಂಡಿದ್ದ ಶಾಸಕ ದಿನಕರ್ ಶೆಟ್ಟಿಯವರು ಈಗ ವಿಮಾನ ನಿಲ್ದಾಣದ ನೆಪವೊಡ್ಡಿ ಆಸ್ಪತ್ರೆ ನಿರ್ಮಾಣ ವಿಚಾರದಲ್ಲಿ ಕೈ ಚೆಲ್ಲುವ ಮೂಲಕ ಕುಣಿಯಲು ಭಾರತ ನೆಲಡೊಂಕು ಎಂದಂತಾಗಿದೆ ಎಂದು ಮಾಜಿ ಶಾಸಕಿ ಶಾರದಾ ಮೋಹನ್ ಶೆಟ್ಟಿಯವರು ಲೇವಡಿ ಮಾಡಿದ್ದಾರೆ. ಶಾಸಕ ದಿನಕರ್ ಶೆಟ್ಟಿಯವರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸೇರಿದಂತೆ ಇತರ ಕೆಲ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಮಾಜಿ ಶಾಸಕಿ ಶಾರದಾ ಮೋಹನ್ ಶೆಟ್ಟಿಯವರ ವಿರುದ್ಧ ನೀಡಿದ ಹೇಳಿಕೆಗೆ ಮಾಜಿ ಶಾಸಕಿ ಶಾರದಾ ಶೆಟ್ಟಿಯವರು ಮಾಧ್ಯಮ ಪ್ರಕಟಣೆಯ ಮೂಲಕ ಪ್ರತಿಕ್ರಿಯೆ ನೀಡಿದ್ದಾರೆ. ಜಿಲ್ಲೆಯಲ್ಲಿ ತೀರ ಅಗತ್ಯವಾದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣದ ಸಂಬಂಧ ಜಿಲ್ಲೆಯಲ್ಲಿ ಸಾಕಷ್ಟು ಚರ್ಚೆ ನಡೆದಿತ್ತು. ಹೋರಾಟ ಸಮಿತಿಯು ಶಾಸಕರ ನೇತೃತ್ವದಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿ ಸರ್ಕಾರದಿಂದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸಲು ಸಾಧ್ಯವಾಗದ ಕಾರಣ ಉದ್ಯಮಿಯೊಬ್ಬರು ಆಸ್ಪತ್ರೆ ನಿರ್ಮಿಸಲು ಮುಂದಾಗಿದ್ದರು. ಆ ಸಂದರ್ಭದಲ್ಲಿ ಶಾಸಕರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಕುಮಟಾದಲ್ಲಿ ಮಾಡಿಯೇ ತೀರುತ್ತೇನೆಂದು ಬಡಾಯಿ ಕೊಚ್ಚಿಕೊಂಡಿದ್ದರು. ಆದರೆ ಉದ್ಯಮಿಯ ಕೆಲ ವೈಯಕ್ತಿಕ ಕಾರಣದಿಂದ ಆ ಪ್ರಯತ್ನ ಕೂಡ ಫಲಿಸಿಲ್ಲ. ಈಗ ವರಸೆ ಬದಲಾಯಿಸಿದ ಶಾಸಕರು ವಿಮಾನ ನಿಲ್ದಾಣ ಇಲ್ಲ, ಅತ್ಯುನ್ನತ ಶಿಕ್ಷಣ ವ್ಯವಸ್ಥೆ ಜಿಲ್ಲೆಯಲ್ಲಿಲ್ಲ ಎಂಬ ಇಲ್ಲ ಸಲ್ಲದ ನೆಪವೊಡ್ಡಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸುವುದು ಅಸಾಧ್ಯದ ಮಾತೆಂದು ಹೇಳುವ ಮೂಲಕ ಜಿಲ್ಲೆಯ ಜನರ ದಶಕಗಳ ಕನಸನ್ನು ನನಸಾಗಿಯೇ ಉಳಿಯುವಂತೆ ಮಾಡಿದ್ದಾರೆ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕುಮಟಾಕ್ಕೆ ತರುವಲ್ಲಿ ಶಾಸಕರು ವಿಫಲರಾಗಿರುವುದು ಅವರ ಹೇಳಿಕೆಗಳಿಂದಲೇ ಸ್ಪಷ್ಟಗೊಂಡಂತಾಗಿದೆ ಎಂದು ಮಾಜಿ ಶಾಸಕಿ ಶಾರದಾ ಮೋಹನ್ ಶೆಟ್ಟಿಯವರು ಟೀಕಿಸಿದ್ದಾರೆ. ಇನ್ನು ಕುಮಟಾ ಹೊನ್ನವರ ತಾಲೂಕಿನ ಸರ್ಕಾರಿ ಆಸ್ಪತ್ರೆನ ಮೇಲ್ದರ್ಜೆಗೇರಿರುವುದು ತನ್ನ ಅವಧಿಯಲ್ಲೇ ಎಂದು ಶಾಸಕರು ಹೇಳಿಕೊಂಡಿದ್ದಾರೆ. ಆದರೆ ಈ ಪ್ರಸ್ತಾವನೆ ಸಲ್ಲಿಕೆಯಾದದ್ದು ಮೋಹನ್ ಶೆಟ್ಟಿಯವರು ಶಾಸಕರಾಗಿದ್ದ ಅವಧಿಯಲ್ಲಾಗಿದೆ. ಬಳಿಕ ಇವರ ಅವಧಿಯಲ್ಲಿ ಆಸ್ಪತ್ರೆ ಮಂಜೂರಾಗಿದ್ದರೂ ಆಸ್ಪತ್ರೆ ಮೇಲ್ದರ್ಜೆಗೇರಿಸಲು ಅನುದಾನ ಬಿಡುಗಡೆಯಾದದ್ದು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಾಗಿದೆ. ಇದನ್ನು ಹೊರತುಪಡಿಸಿ ಕಲ್ಲಬೆ ಮತ್ತು ಕಡತೋಕದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಂಜೂರಿ ಮಾಡಿಸಿ ಕಟ್ಟಡ ನಿರ್ಮಾಣಕ್ಕೆ ಚಾಲನೆ ನೀಡಿದೆ. ಆದರೆ ಕಲ್ಲಬೆ ತೆರಳಿದ ಶಾಸಕರು ತನ್ನ ಪ್ರಯತ್ನದಿಂದಲೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಂಜೂರಾಗಿದೆ ಎಂದು ನೀಡಿದ ಹೇಳಿಕೆ ಶಾಸಕರಿಗೆ ಮರೆತು ಹೋಯಿತೆ. ಹೊಸ 108 ಆಂಬುಲೆನ್ಸ್, ನಗು ಮಗು ಆಂಬುಲೆನ್ಸ್ ಸೇರಿದಂತೆ ತಾಲೂಕು ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ವ್ಯವಸ್ಥೆ, ಸಿಟಿ ಸ್ಕ್ಯಾನಿಂಗ್ ಮಷಿನ್ ಹಾಗೂ ವೆಂಟಿಲೇಟರ್ ವ್ಯವಸ್ಥೆಯು ತನ್ನ ಅವಧಿಯಲ್ಲಿ ಆಗಿದೆ. ನಮ್ಮ ಸರ್ಕಾರದ ಅವಧಿಯಲ್ಲಿ ಕುಮಟಾದಲ್ಲಿ ಅತಿ ಹೆಚ್ಚು ಅನುದಾನ ತಂದಿರುವುದು ಕುಮಟಾ ಹೊನ್ನಾವರ ಜನತೆಗೆ ತಿಳಿದ ವಿಷಯವಾಗಿದೆ. ಇನ್ನು ಕುಮಟಾ ಹೊನ್ನಾವರದ ಒಳಚರಂಡಿಯ ಕಾಮಗಾರಿಯ ನೀರ ನಕ್ಷೆ ಹಾಗೂ ಮಂಜೂರಾತಿ ಇದೇ ಶಾಸಕರ ಹಿಂದಿನ ಅವಧಿಯಲ್ಲೇ ಆಗಿತ್ತು. ಆದರೆ ಅವರೇ ತಯಾರಿಸಿದ ಕುಮಟಾ ಮತ್ತು ಹೊನ್ನಾವರದ ಬಹುಕೋಟಿ ಒಳಚರಂಡಿ ಕಾಮಗಾರಿಯ ಬಗ್ಗೆ ಎಲ್ಲೂ ಪ್ರಸ್ತಾಪ ಮಾಡದೇ ಇರುವುದು ನೋಡಿದರೆ ಒಳ್ಳೆಯದಾದರೆ ನಾನು ಮಾಡಿಸಿದ್ದು, ಕೆಟ್ಟದ್ದು ಆದರೆ ಮಾಜಿ ಶಾಸಕಿ ಮಾಡಿದ್ದು ಅನ್ನುವ ಮನೋಭಾವ ಶಾಸಕರ ಸಣ್ಣತನ ತೋರಿಸುತ್ತದೆ. ನಾನು ಅವರು ಸಿದ್ಧಪಡಿಸಿದ ಕಾಮಗಾರಿಗೆ ಅನುದಾನ ತಂದರೆ ಅದನ್ನು ಇವರೇ ವಿರೋಧಿಸಿ ಜನರಲ್ಲಿ ನನ್ನ ವಿರುದ್ಧ ಇಲ್ಲಸಲ್ಲದ ತಪ್ಪು ತಿಳುವಳಿಕೆ ಮೂಡುವಂತೆ ಆರೋಪ ಮಾಡಿದರು. ಈಗ ಅಷ್ಟೊಂದು ಕೋಟಿ ಅನುದಾನ ಹಾಳಾಗಲು ಕಾರಣ ಯಾರು ಎಂದು ಅವರೇ ಹೇಳಲಿ. ಈ ಕೂಡಲೇ ಕಾಮಗಾರಿಯ ಬಗ್ಗೆ ಗಮನ ಹರಿಸಿ ಪೂರ್ಣಗೊಳ್ಳುವಂತೆ ಮಾಡಲಿ. ಇಲ್ಲವಾದಲ್ಲಿ ಅವರದೇ ಅವಧಿಯಲ್ಲಿ ತಯಾರಿಸಿದ ಕಾಮಗಾರಿ ಅವೈಜ್ಞಾನಿಕ, ಇದಕ್ಕೆ ಹೊಣೆಯನ್ನು ಅವರೇ ತೆಗೆದುಕೊಳ್ಳಲಿ. ಹಾಗೆಯೇ ಕುಮಟಾದ ಮಿನಿ ವಿಧಾನಸೌಧ ಹಾಗೂ ಗೋಕರ್ಣ ಸುತ್ತಲಿನ ಗ್ರಾಮಕ್ಕೆ ಕುಡಿಯುವ ನೀರು ಹಾಗೂ ಹೊನ್ನಾವರದ ಪಟ್ಟಣದ ಹಾಗೂ 9 ಗ್ರಾಮಗಳಿಗೆ ಕುಡಿಯುವ ನೀರು ಪೂರೈಸುವ ಯೋಜನೆಗೆ ಸಂಬಂಧಪಟ್ಟಂತೆ ಯಾವ ದಾಖಲೆಗಳು ಅವರ ಹತ್ತಿರ ಇದ್ದಲ್ಲಿ ಬಿಡುಗಡೆ ಮಾಡಲಿ. ನಾನು ಅವರ ಜೊತೆ ಬಹಿರಂಗ ಚರ್ಚೆಗೂ ಸಿದ್ಧ ಎಂದು ಮಾಜಿ ಶಾಸಕಿ ಶಾರದಾ ಮೋಹನ್ ಶೆಟ್ಟಿಯವರು ಸವಾಲ್ ಎಸೆದಿದ್ದಾರೆ. ಕ್ಯಾನರಾ ಪ್ಲಸ್ ನ್ಯೂಸ್, ಕುಮಟಾ.